हरि ओम श्री गुरुभ्यो नमः। अभ्रमं भंगरहितं अजडं विमलं सदा आनंदतीर्थमतुलं भजेतापत्रयापहं मिथ्या सिद्धांत दुध्वांत विध्वंसिनः विचक्षणः दैतीताकितनिर्भरतां नोदंबरे अर्थिकल्पितकल्पोऽयं प्रत्यत्यधिकेसरी व्यासतीर्थ उरुभूयाद् अस्मदिष्टात् सिद्धये तपो विद्या विरक्त्यादि सद्गुणोगाकरानहं वादिराज गुरुं वंदे हयग्रीवाश्रयान् पूज्य राघवेन्द्राय सत्यधर्मरताय च भजतां कल्पवृक्षाय नमतां कामधेनवे दुर्वादिध्वान्तरवे वैष्णवेन्दीवरेन्दवे श्रीराघवेन्द्रगुरवे नमो अतिन्दयाळवे आपादमौलिपर्यन्तं गुरूणामाक्तिं स्मरेत् तेन विघ्नाः प्रणश्यन्ति सिद्ध्यन्ति मनोरथाः। हरिः ओं श्रीगुरुभ्यो नमः। ನಾವು ಶ್ರೀ ನಾರಾಯಣ ಪಂಡಿತಾಚಾರ್ಯರು ಮಾಡಿರುವಂತಹ ಮಧ್ವವಿಜಯ ಈ ಏಳನೇ ಸರ್ಗ ಅದರಲ್ಲಿ ನೋಡ್ತಾ ಬಂದಿದ್ದೀವಿ. 54ನೇ ಶ್ಲೋಕ ಅದನ್ನು ಸ್ವಲ್ಪ ನೋಡಿದ್ದೀವಿ. ಇದು ಶ್ರೀ ಮಧ್ವಾಚಾರ್ಯರು ಬದ್ರಿಕಾಶ್ರಮದಲ್ಲಿ ವೇದವ್ಯಾಸ ದೇವರ ಹತ್ತಿರ ಹೋದಾಗ ಅವರ ಸಮಾಗಮ, ಅಲ್ಲಿ ನಡೆದಂತಹ ವೃತ್ತಾಂತ ಅದೆಲ್ಲವೂ ವಿಸ್ತಾರವಾಗಿ ವರ್ಣನೆ ಮಾಡಿ ಹೇಳ್ತಾ ಇದ್ದಾರೆ. ಅಲ್ಲಿ ಆಚಾರ್ಯರು ಬಂದು ವೇದವ್ಯಾಸ ದೇವರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದ್ದಾರೆ. ಅವರು ಕೈಯಿಂದ ಹಿಡಿದು ಆದರಪೂರ್ವಕವಾಗಿ ಅತ್ಯಂತ ಪ್ರೀತಿಯಿಂದ ಅವರನ್ನು ಮೇಲಕ್ಕೆ ಎಬ್ಬಿಸಿ ಆಲಿಂಗನ ಮಾಡಿಕೊಳ್ಳುತ್ತಾರೆ. ಆ ವೇದವ್ಯಾಸ ದೇವರು ಮಧ್ವಾಚಾರ್ಯರನ್ನು ಆಲಿಂಗನ ಮಾಡಿಕೊಂಡಿದ್ದ ವೃತ್ತಾಂತವನ್ನು ವರ್ಣನೆ ಮಾಡ್ತಾ ಮಾಡ್ತಾ ಅದು ಅದಕ್ಕೆ ಹೋಲಿಸಲಿಕ್ಕೂ ಏನೂ ಸಿಗ್ತಾ ಇಲ್ಲ ಅಂಥೇಳಿ, ಸರಿ ಇನ್ನು ಬೇರೆ ವಸ್ತುಗಳಂದರೆ ಹೀಗೆ ಎರಡು ನದಿಗಳು, ಬಂಗಾರದ ನೀಲಿ ಬಣ್ಣದ ನದಿಗಳು ಸೇರಿದಂತಿದೆ ಅಂತ, ಅದು ಸರಿ ಇಲ್ಲ, ಯಾವುದು ಸರಿಯಾಗಿಲ್ಲ ಅಂಥೇಳಿ ಆಮೇಲೆ ಇದು ಹೇಗಿದೆ ಅಂತ ಹೇಳಿದರೆ ಇದನ್ನು ಹೋಲಿಸ್ಲಿಕ್ಕೆ ಇವರನ್ನೇ ಹೋಲಿಸಬೇಕು ಅಂಥೇಳಿ, ಇವರು ಮುಂದಿನ ಅವತಾರದಲ್ಲಿ ಇರುವಂತಹ ಶ್ರೀಕೃಷ್ಣ ಪರಮಾತ್ಮ ಶ್ರೀಕೃಷ್ಣನಾಗಿ ಅವತಾರ ಮಾಡಿದಾಗ, ವಾಯುದೇವರು ಭೀಮಸೇನ ದೇವರಾಗಿ ಅವತಾರ ಮಾಡಿದಾಗ ಆ ಶ್ರೀಕೃಷ್ಣ ಪರಮಾತ್ಮ ಆ ಭೀಮಸೇನ ದೇವರನ್ನು ಆಲಿಂಗನ ಮಾಡಿಕೊಂಡಿದ ರೀತಿಯಲ್ಲಿ ಇದು ಇದೆ ಅಂಥೇಳಿ. ಆದರೆ ವ್ಯತ್ಯಾಸ ಏನು ಅಂತ ಹೇಳಿದರೆ ಅಲ್ಲಿ ರಾಜವಿಭೂಷಣಗಳಿಂದ ಕೂಡಿದಂತಹ ರೂಪಗಳು ಎರಡೂ ಕೂಡ, ಕೃಷ್ಣ ಭೀಮಸೇನ ದೇವರು ಇಬ್ಬರು ತುಂಬ ಆಭರಣಗಳಿಂದ ರಾಜವಿಭೂಷಣಗಳಿಂದ ಕೂಡಿದಂತಹ ಎರಡು ರೂಪಗಳು. ಅಷ್ಟೇ ಅಲ್ಲದೆ ಅಲ್ಲಿ ಅವರಿಬ್ಬರೂ ಕೂಡ ಯದುವಂಶದಲ್ಲಿ ಹುಟ್ಟಿ ಬಂದ ಶ್ರೀಕೃಷ್ಣ, ಪುರುವಂಶದಲ್ಲಿ ಅವತರಿಸಿ ಬಂದ ಭೀಮಸೇನ ದೇವರು, ಹೀಗೆ ಇಬ್ಬರು ಕೂಡ ಆ ರಾಜವಂಶಗಳಲ್ಲಿ ಹುಟ್ಟಿ ಬಂದವರಾಗಿದ್ದರು. ಆದ್ದರಿಂದ ನೃಪಗೋತ್ರ ಭುವರಾಗಿದ್ದರು ಮುಂದಿನ ಅವತಾರಗಳಲ್ಲಿ. ಈಗ ಅವತಾರಗಳಲ್ಲಿ ಅವರು ದ್ವಿಜವರ್ಯ ಅನ್ವಯಜರಾಗಿದ್ದಾರೆ. ಅಂದರೆ ಏನು ಅಂಥೇಳಿದರೆ, ದ್ವಿಜ ಅಂದರೆ ಬ್ರಾಹ್ಮಣರು, ಋಷಿಗಳು. ಋಷಿ ಈಗ ವೇದವ್ಯಾಸ ದೇವರು ವಸಿಷ್ಠ ಗೋತ್ರದಲ್ಲಿ ಜನ್ಮ ತಾಳಿದ್ದಾರೆ, ಅವತಾರ ಮಾಡಿದ್ದಾರೆ. ಮಧ್ವಾಚಾರ್ಯರು ಮಧ್ಯಗೇಹ ಭಟ್ಟರು, ಅವರು ಕೂಡ ಒಳ್ಳೆ ಸಾಧನ ಮಾಡಿದವರು, ಸದ್ಬ್ರಾಹ್ಮಣರು, ತುಂಬ ತಪಸ್ಸು ಮಾಡಿದ್ದಾರೆ. ಈ ವಿಧವಾಗಿ ತುಂಬ ಪ್ರಸಿದ್ಧವಾಗಿರುವಂತಹ ಮಧ್ಯಗೇಹ ಭಟ್ಟರಂತ ಪ್ರಸಿದ್ಧವಾಗಿರುವಂತಹ ವಿಪ್ರ ವಂಶದಲ್ಲಿ ಬಂದಂತಹ ಮಹಾ ಒಳ್ಳೆ ಒಳ್ಳೆ ಸದ್ವಂಶದಲ್ಲಿ ಬಂದಂಥವರು, ಅವರ ಮಗನಾಗಿ ಮಧ್ವಾಚಾರ್ಯರು ಅವತಾರ ಮಾಡಿದ್ದಾರೆ. ಆದ್ದರಿಂದ ಅವರಿಬ್ಬರು ಆಲಿಂಗನ ಮಾಡಿಕೊಂಡಿದ್ರೆ ಹೇಗಿತ್ತು ಹಾಗಿತ್ತು ಅಂಥೇಳಿ. ಇವರು ದ್ವಿಜ ವರ್ಯ ಅನ್ವಯದರು, ದ್ವಿಜರ ಅಂದರೆ ಬ್ರಾಹ್ಮಣರು, ವರ್ಯ ಅಂದರೆ ಶ್ರೇಷ್ಠರಾದಂತಹ, ಅನ್ವಯ ವಂಶದಲ್ಲಿ ಹುಟ್ಟಿದವರು ಇವರಿಬ್ಬರು ಕೂಡ. ಇಮೌ ಹರಿ ಅಂತೇಳಿ, ಹರಿಶಬ್ದ ನಾವು ನೋಡಿದಂತೆ ನಾರಾಯಣನಿಗೂ ಹರಿಶಬ್ದ ಇದೆ, ವಾಯುದೇವರಿಗೂ ಹರಿಶಬ್ದ. ಆದ್ದರಿಂದ ನಾರಾಯಣನ ವಾಯುದೇವರ ಅವತಾರರಾಗಿದ್ದಾರೆ. ಆದ್ದರಿಂದ ದ್ವಿವಚನ ಹರಿ. ರಾಜವಿಭೂಷಣೈ ಯುತವು, ರಾಜವಿಭೂಷಣಗಳಿಂದ ಕೂಡಿದವರು. ಹೇಗಾದರೆ ಕೃಷ್ಣ ಭೀಮಸೇನ ದೇವರು ಯದಿಪುರ, ಹೇಗಾದರೆ ಯದಿ ಅಂದರೆ ಆ ಯುತೌ ಯದಿ ಅಂಥೇಳಿ, ಸತಿಸಪ್ತಮಿ ಅವರಿಬ್ಬರು ಆಲಿಂಗನ ಮಾಡಿಕೊಂಡ್ರೆ ಹೇಗಿರುತ್ತೋ ಹಾಗಿತ್ತು ಅಂಥೇಳಿ. ಪುರ ಮುಂದಿನ ಅವತಾರದಲ್ಲಿ ನೃಪಗೋತ್ರ ಭುವೋಹೋ ಅಂಥೇಳಿ, ರಾಜವಂಶದ ಗೋತ್ರದಲ್ಲಿ ಹುಟ್ಟಿದಂಥ ಇವರಿಬ್ಬರು ಕೂಡ ಮಿಥಃ ಅಂದರೆ ಒಬ್ಬರಿಗೆ ಒಬ್ಬರು, ಉಪಗೂಢಯೋಹೋ ಆಲಿಂಗನ ಮಾಡಿಕೊಂಡ್ರೆ, ಮಿಥಃ ಅಂದರೆ ಅವರು ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ಉಪಗೂಢಯೋಹೋ ಆಲಿಂಗನ ಮಾಡಿಕೊಂಡರೆ ಹೇಗಿತ್ತೋ ಆತ್ಮನೋಹೋ ಸ್ಫುಟತುಲ್ಯವೋ, ತಮ್ಮದೇ ಅವತಾರಗಳು ಅವರು, ಆ ಎರಡು ಅವತಾರಗಳು ಹೀಗೆ ಇದ್ದರೆ ಹೇಗಿದ್ದೋ ಅಂದರೆ ತಮಗೆ ತಾಮೇ ಸಾಟಿ ಅಂತ ಹೇಳಿದಂತೆ, ಸ್ಫುಟತುಲ್ಯವು ಸ್ಪಷ್ಟವಾಗಿ ಹೀಗಿದ್ದರು ಆ ಮುಂದಿನ ಅವತಾರಗಳಲ್ಲಿ ಆಲಿಂಗನ ಮಾಡಿಕೊಂಡಂತೆ ಇವರಿಬ್ಬರು ಈಗ ಆಲಿಂಗನ ಮಾಡಿಕೊಂಡವರು ಇವರಿಬ್ಬರು ಹಾಗೇ ಇದ್ದರು ಅಂತ ಹೇಳಿ, ಹೀಗೆ ಅವರಿಗೆ ಅವರೇ ಹೋಲಿಕೆ ಮಾಡತಕ್ಕವರಾಗಿದ್ದಾರೆ ಅನ್ನುವ ರೀತಿಯಲ್ಲಿ
ಇದನ್ನು ಹೇಳಿದ್ದಾರೆ. ಇದು 54ನೇ ಪದ್ಯ 7ನೇ ಸರ್ಗದಲ್ಲಿ. ಅದಾದ ಮೇಲೆ ನಾವದು ಅನ್ವಯ ಅದೆಲ್ಲ ನೋಡಿದ್ವಿ. ದ್ವಿಜ ವರ್ಯ ಅನ್ವಯಜೌ ಇಮೌ ಹರಿ ರಾಜವಿಭೂಷಣೈ ಯುತೌ ಯದಿ ಪುರಾ ನೃಪಗೋತ್ರ ಭುವೋ ಮಿಥ ಉಪಗೂಢಯೋ ಆತ್ಮನೋ ಸ್ಫುಟತುಲ್ಯೌ ಅಂಥೇಳಿ ಅದರ ಅನ್ವಯ. ಅದಾದ ಮೇಲೆ 55ನೇ ಪದ್ಯ. ಈ ಇವೆಲ್ಲ ಕೂಡ ಸುಂದರಿ ವೃತ್ತದಲ್ಲಿ ಈ 54 55 ವರೆಗೂ ಕೂಡ 55ನೇ ಪದ್ಯದವರೆಗೂ ಎಲ್ಲ ಪದ್ಯಗಳು ಸುಂದರಿ ವೃತ್ತ. ಈ 7ನೇ ಸರ್ಗದಲ್ಲಿ 1ನಿಂದ 55ನೇ ಪದ್ಯದವರೆಗೂ ಸುಂದರಿ ವೃತ್ತದಲ್ಲಿ ಒಂದು ಸುಂದರಿ ವೃತ್ತ ಅಂತ ಹೇಳಿದರೆ ಇದು ಅರ್ಧ ಸಮ ವೃತ್ತ. ಮೊದಲನೇ 3ನೇ ಪಾದದಲ್ಲಿ ಸ ಸ ಜ ಗ ಗಣಗಳು, 2 4ನೇ ಪಾದಗಳಲ್ಲಿ ಸ ಭ ರ ಲಗ ಅನ್ನುವ ಗಣಗಳು, ಹೀಗಿರುವಂಥದ್ದು ಸುಂದರಿ ವೃತ್ತ 55ನೇ ಪದ್ಯದವರೆಗೂ. ಈ 55ನೇ ಪದ್ಯ ಹೀಗಿದೆ. ಇದಮಾಪ ಶುಕೋಪಿ ಲಾಲನಂ ನ ಸಮಗ್ರಂ ಜಗತಾಂ ಪಿತು ಪಿತು ಅಲಭಿಷ್ಟ ಯದೇಶ ಧನ್ಯ ಇತ್ ಯತಿ ಕೌತೂಹಲ ಮಾಪಿ ತಾಪಸೈಹಿ ಅಂಥೇಳಿ. ಇದರ ಅನ್ವಯ ಹೀಗೆ, ಅನ್ವಯ ಪದಚ್ಛೇದ 2. ಅನ್ವಯ ಧನ್ಯ ಯೇಷ ಯತ್ ಲಾಲನಂ ಅಲಭಿಷ್ಟ ಸಮಗ್ರಂ ಇದಂ ಶುಕ ಅಪಿ ಜಗತಾಂ ಪಿತು ಪಿತು ನ ಆಪ ಇತಿ ತಾಪಸೈಹಿ ಅತಿ ಕೌತೂಹಲಂ ಆಪಿ. ಅಂದರೆ ಶುಕೋಪಿ ಲಾಲನಂ, ಸೊ ಇದು ಹೇಗಿತ್ತು ಅಂತ ಹೇಳಿದರೆ ಅದು ಹೇಳಿದೆ. ಈ ಧನ್ಯ ಯೇಷಃ ಅಂತ ಹೇಳ್ತಾ ಇದ್ದಾರೆ. ಯೇಷಃ ಅಂದರೆ ಈ ಮಹಾಪುರುಷ ಅವರು ಯಾರು ಅಂತ ಸ್ಪಷ್ಟವಾಗಿ ಗೊತ್ತಿಲ್ಲ, ಅದು ಊಹೆ ಮಾಡಿಕೊಂಡಿದ್ದಾರೆ. ಯೇಷಃ ಯಾರು ಈ ಮಹಾಪುರುಷರು, ಸಾಕ್ಷಾತ್ ಬ್ರಹ್ಮದೇವರಂತೆ ಇದ್ದಾರೆ, ವಾಯುದೇವರಾಗಿರಬೇಕು ಅಂಥೇಳಿ ಧನ್ಯ ಯೇಷಃ, ಇವರು ಕೃತಾರ್ಥರಾಗಿದ್ದಾರೆ ಮಹಾಪುರುಷರು, ಯೇಷಃ ಧನ್ಯ ಅಂಥೇಳಿ. ಯಾಕೆ ಅಂದರೆ ಯತ್ ಲಾಲನಂ, ಯಾವ ಲಾಲನೆ ಸಮ್ಮಾನ, ಎಷ್ಟು ಆದರ ಭಾವದಿಂದ ಪ್ರೀತಿಯಿಂದ ವೇದವ್ಯಾಸ ದೇವರು ರಿಸೀವ್ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಯತ್ ಲಾಲನಂ, ಯಾವ ಒಳ್ಳೆ ಸನ್ಮಾನ, ಒಳ್ಳೆ ಗೌರವ ಭಾವವನ್ನು ಅಂದರೆ ಪ್ರೀತಿ ಭಾವ, ಮಧ್ವಾಚಾರ್ಯರಿಗೆ ವೇದವ್ಯಾಸರ ಮೇಲೆ ಗೌರವ ಭಾವ, ದೊಡ್ಡವರು ಅಂತೇಳಿ, ವೇದವ್ಯಾಸರಿಗೆ ಮಧ್ವಾಚಾರ್ಯದ ಮೇಲೆ ಪ್ರೀತಿ ಭಾವ, ಸನ್ಮಾನ ಭಾವ, ಲಾಲಿಸುವ ಭಾವ, ತಂದೆ ಮಗುವನ್ನು ಲಾಲಿಸಿದಂತೆ, ತಂದೆ ಮಗುವನ್ನು ಲಾಲಿಸಿದಂತೆ ವೇದವ್ಯಾಸ ದೇವರನ್ನು ಲಾಲಿಸಿದ್ದಾರೆ. ಆದ್ದರಿಂದ ಲಾಲನಂ ಅಲಭಿಷ್ಟ, ಅಲಭಿಷ್ಟ ಪಡೆದಿದ್ದಾರೋ, ಇಂತಹ ಒಳ್ಳೆ ಲಾಲನೆಯನ್ನು ಪಡೆದಿದ್ದಾರೋ, ಅಲಭಿಷ್ಟ ಅಲಭಿಷ್ಟತಾಂ ಅಲಭಿಷ್ಟ ಅಂತೇಳಿ, ಎಂತಹ ಒಂದು ಲಾಲನೆಯನ್ನು ಪ್ರೀತಿಯನ್ನು ಪಡೆದಿದ್ದಾರೋ, ಅದು ಹೇಗಿತ್ತಂದರೆ ಸಮಗ್ರಂ ಇದಂ ಶುಕ ಅಪಿ ಜಗತಾಂ ಪಿತುಹು ಪಿತುಹು ನ ಆಪ ಅಂಥೇಳಿ. ಅಂದರೆ ವೇದವ್ಯಾಸ ದೇವರು ಪರಮಾತ್ಮ ಅವನು ಇಡೀ ಬ್ರಹ್ಮಾಂಡಕ್ಕೆ ತಂದೆ, ಜಗತಾಂ ಪಿತುಹು ಪಿತು, ಅಷ್ಟೇ ಅಲ್ಲದೆ ಶುಕಾಚಾರ್ಯರಿಗೂ ಸ್ವತಃ ತಂದೆ. ಅಂದರೆ ತನ್ನ ತಂದೆಯಾಗಿ ಇಡೀ ಎಲ್ಲ ಬ್ರಹ್ಮಾಂಡಕ್ಕೂ ತಂದೆಯಾಗಿ, ಲೋಕಗಳಿಗೆ ಎಲ್ಲ ಲೋಕಗಳಿಗೂ ತಂದೆಯಾಗಿರುವಂತಹ ಜಗತಾಂ ಪಿತು ತನ್ನ ಪಿತು ಆಗಿರುವಂತಹ ಆ ವೇದವ್ಯಾಸ ದೇವರು ಅವರಿಂದ ಶುಕಃ ಅಪಿ ಶುಕಾಚಾರ್ಯರು ಕೂಡ ಶುಕಾಚಾರ್ಯರು ಕೂಡ ಅಂತಹ ಒಂದು ಪ್ರೀತಿಭಾವದಿಂದ ಅಷ್ಟು ಪಡಲಿಲ್ಲ ಅಂತೇಳಿ. ನಾವು ಭಾಗವತದಲ್ಲಿ ಒಂದು ಮಾತು ಕೇಳ್ತೀವಿ, ಶುಕಾಚಾರ್ಯರು ಅವರು ವೈರಾಗ್ಯ ಭಾವದಿಂದ ಆಶ್ರಮವನ್ನು ಬಿಟ್ಟು ಹೊರಟೋಗ್ತಾರೆ. ಬಿಟ್ಟಲ್ಲಿ ಹೊರಟೋದಾಗ ಏನು ನಡೀತು ಅಂತ ಹೇಳುವಾಗ ಅಲ್ಲಿ ಸೂತ ಮಹರ್ಷಿಗಳು ನಮಸ್ಕಾರವನ್ನು ಹೇಳುವ, ಆ ಶುಕಾಚಾರ್ಯರಿಗೆ ನಮಸ್ಕಾರವನ್ನು ಸಲ್ಲಿಸುವಾಗ ಒಂದು ಸುಂದರವಾದ ಒಂದು ಶ್ಲೋಕವನ್ನು ಹೇಳಿದ್ದಾರಲ್ಲಿ, ಮೊದಲನೇ ಸ್ಕಂದ 2ನೇ ಅಧ್ಯಾಯದಲ್ಲಿ ಬರುವಂಥದ್ದು. ಯಂ ಪ್ರವ್ರಜಂತ ಮನುಪೇತ ಮಪೇತ ಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತೆಯ ತರವೋಪಿ ನೇದು ತಂ ಸರ್ವಭೂತ ಹೃದಯಂ ಮುನಿಮಾನತೋಸ್ಮಿ ಅಂಥೇಳಿ ಶ್ರೂತ ಮಹರ್ಷಿಗಳು ಶುಕಾಚಾರ್ಯರಿಗೆ ನಮಸ್ಕಾರ ಮಾಡುವಾಗ ಹೇಳ್ತಾ ಇರ್ತಾರೆ. ಏನಂತ ಹೇಳಿದರೆ ಆ ಶುಕಾಚಾರ್ಯರು ಹೊರಟಿದ್ದಾರೆ ಆಶ್ರಮದಿಂದ, ವೇದವ್ಯಾಸ ದೇವರನ್ನು ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾರೆ ಅಂಥೇಳಿ. ಹೋದಾಗ ಏನಾಯ್ತು ಅಂತೇಳಿ, ಅವರು ಶುಕಾಚಾರ್ಯರು ಅನುಪೇತಂ ಅಪೇತ ಕೃತ್ಯಂ ಅಂಥೇಳಿ, ಅಂದರೆ ದೇಹದ ಮೇಲೆ ಅಭಿಮಾನವಿಲ್ಲದಂಥವರು ಸನ್ಯಾಸಿಯಾಗಿ ಹೊರಟುಬಿಟ್ಟಿದ್ದಾರೆ. ಅಂತಹ ಶುಕಮಹರ್ಷಿಗಳು ಅವರು ಹೊರಟಾಗ ವೇದವ್ಯಾಸ ದೇವರು ವಿರಹ ಕಾತರ ಕಾತರರನ್ನು, ನಿಜವಾಗಿ ಪರಮಾತ್ಮನಿಗೆ ಯಾರ ಮೇಲೂ ಅಟ್ಯಾಚ್ಮೆಂಟ್ ಇಲ್ಲ, ಆದರೆ ಲೋಕ ರೀತಿಯಲ್ಲಿ ನಡೆಯುವ ಲೋಕ ಎಲ್ಲ ವಿಡಂಬನೆ ಮಾಡುವಂಥದ್ದು, ಅದರಿಂದ ಲೋಕ ವಿಡಂಬನೆ, ಅದರಿಂದ ಪುತ್ರವಿಯೋಗದಿಂದ ಇದ್ದವರಂತೆ ಕಾಣಿಸಿಕೊಡ್ತಾ ಪುತ್ರ ಇತಿ ಮಗುವೇ ಅಂತ ತನ್ಮಯ ಭಾವದಿಂದ ಕರೆದಿದ್ದಾರಂತೆ. ಕರೆದಾಗ ಅವರು ಶುಕಾಚಾರ್ಯರು ರುದ್ರದೇವರ ಅಂಶ, ಆದ್ದರಿಂದ ರುದ್ರದೇವರೇ
ಅವರು ಎಲ್ಲರ ಹೃದಯದಲ್ಲಿರುವಂಥವ್ರು, ಜಡಚೇತನಗಳಲ್ಲಿ ಅಹಂಕಾರತ್ವಾಭಿಮಾನಿಗಳಾಗಿ ಎಲ್ಲರಲ್ಲಿ ಇರುವಂಥವ್ರು. ಆದ್ದರಿಂದ ಸರ್ವಭೂತ ಹೃದಯಂ ಅಂಥೇಳಿ ಅವರನ್ನು ಸಂಭಾಷಣೆ ಮಾಡ್ತಾ ಅಂತಹ ಮುನಿಗಳಾದ ಸುಖಾಚಾರ್ಯರಿಗೆ ಆನತೋಸ್ಮಿ ನಮಸ್ಕಾರ ಮಾಡ್ತಿದ್ದೆ. ತರವಹ ಅಪಿ ಅಲ್ಲಿರುವ ಮರಗಳು ವೇದವ್ಯಾಸದೇವರು ಮಗವೇ ಅಂತ ಕರೆದಾಗ ಆ ಮರಗಳ ಮೂಲಕವಾಗಿ ಅವರು ಸಮಾಧಾನ ಹೇಳಿದರು ಅಂತೇಳಿ. ತರವಹ ಅಪಿ ವೃಕ್ಷಗಳು ಕೂಡ ಶಬ್ದ ಮಾಡಿದಂತೆ. ಆ ಶಬ್ದ ಮಾಡಿದ್ದು ಹೇಗಿತ್ತಂದರೆ ಆ ವೃಕ್ಷಗಳ ಮೂಲಕವಾಗಿ ಆ ರುದ್ರದೇವರ ಅಂಶೇ ಆಗಿದ್ದಾರೆ ಶುಕಾಚಾರ್ಯ. ಆದ್ದರಿಂದ ಅವರು ಆ ವೇದವ್ಯಾಸ ದೇವರಿಗೆ ಸಮಾಧಾನ ಒಂದು ರಿಪ್ಲೈ ಕೊಟ್ಟಿದ್ದಾರೇನೋ ಎನ್ನುವಂತೆ ಇತ್ತು ಅಂಥೇಳಿ, ಪ್ರತ್ಯುತ್ತರ ಕೊಟ್ಟಿದ್ದ ರೀತಿಯಲ್ಲಿತ್ತು ಅಂಥೇಳಿ ಒಂದು ಸುಂದರವಾದ ರೀತಿಯಲ್ಲಿ ಅಷ್ಟು ಒಂದು ಪ್ರೀತಿಭಾವನೆ ಇತ್ತು ಶುಕಾಚಾರ್ಯರ ಮೇಲೆ ವೇದವ್ಯಾಸರಿಗೆ ಅಂಥೇಳಿ. ಆದರೆ ಅವರು ಸ್ವಂತ ಮಗ ಹಾಗೆ ಅವತಾರ ಮಾಡಿದ್ದಾರೆ. ಇಲ್ಲಿ ವಾಯುದೇವರು ಕೂಡ ಮೂಲ ರೂಪದಲ್ಲಿಯೇ ಮಗ, ಪರಮಾತ್ಮನ ಮಗ. ಆದ್ದರಿಂದ ವಾಯುದೇವರ ಮೇಲೆ ಅಷ್ಟು ಇನ್ನೂ ಜಾಸ್ತಿ ಪ್ರೀತಿಯನ್ನು ತೋರಿಸಿದ್ದಾರೆ ಅಂಥೇಳಿ. ಯಾವ ಪ್ರೀತಿಯನ್ನಾದರೆ ಶುಕಾಚಾರ್ಯರ ಮೇಲೆ ತೋರಿಸಿದ್ದಾರೋ ಅದಕ್ಕಿಂತಲೂ ಹೆಚ್ಚು ಪ್ರೀತಿ ಅವರು ಶುಕಾಚಾರ್ಯರು ಕೂಡ ಇಷ್ಟು ಪ್ರೀತಿ ಸಿಗಲಿಲ್ಲ, ಅಷ್ಟು ಪ್ರೀತಿ ಇಲ್ಲಿ ಆ ಮಧ್ವಾಚಾರ್ಯರಿಗೆ ಸಿಕ್ಕುದು ಅಂಥೇಳಿ. ಅದಕ್ಕೆ ಆ ಶುಕಾಚಾರ್ಯರು ಕೂಡ ಅಂತಹ ತಂದೆಯಾದ ವೇದವ್ಯಾಸ ದೇವರಿಂದ ಅಂತಹ ಪ್ರೀತಿಯನ್ನು ನ ಆಪ ಲಾಲನೆ ಭಾವನೆಯನ್ನು ಹೊಂದಲಿಲ್ಲ. ಹೀಗೆ ಅಂಥೇಳಿ ತಾಪಸೈಹಿ ಅಲ್ಲಿರುವ ಮುನಿಗಳು ಋಷಿಗಳು ಯಾರಿದ್ದರೋ ಅವರೆಲ್ಲರೂ ಕೂಡ ವೇದವ್ಯಾಸರ ಆಶ್ರಮದಲ್ಲಿರುವಂಥವರು. ಅವರು ಬಹಳ ಅತಿ ಕೌತೂಹಲಂ ಆಪ, ಅವರು ತುಂಬ ಕೌತೂಹಲನ್ನು ಪಡೆದಿದ್ದಾರೆ ಅಂಥೇಳಿ. ಅತಿ ಕೌತೂಹಲಂ ಆಪ, ತುಂಬ ಕುತೂಹಲ ಭಾವವನ್ನು ಪಡೆದಿದ್ದಾರೆ ಅಂತೇಳಿ. ಇದು ಆಪಿ ಆಪಿ ಅನ್ನುವ ಶಬ್ದವನ್ನು ಪ್ರಯೋಗ ಮಾಡಿದರೆ ಆಪಿ ಆಪಿಷತ ಆಪಿಷಾತಾಂ ಆಪಿಷತ ಅಂಥೇಳಿ. ಆಪಿ ಅಂತ ಹೇಳಿದರೆ ಹೊಂದಲ್ಪಟ್ಟಿತು ಅಂದರೆ ಕೌತೂಹಲಂ ಆಪಿ, ಕೌತೂಹಲ ಭಾವ ಹೊಂದಲ್ಪಟ್ಟಿತು ಅಂತ ಹೇಳಿ ಒಂದು ವಿಧವಾದ ಪ್ಯಾಸಿವ್ ವಾಯ್ಸ್ ಅಂದರೆ ಅವರು ಅಷ್ಟು ಕೌತೂಹಲ ಭಾವವನ್ನು ಹೊಂದಿದ್ದಾರೆ. ಅವರಿಂದ ಕೌತೂಹಲ ಭಾವ ಹೊಂದಲ್ಪಟ್ಟಿತು ಅಂದರೆ ಅವರು ಕುತೂಹಲವನ್ನು ಹೊಂದಿದ್ದಾರೆ. ಕೌತುಕ ಏನು ಏನು ಆಶ್ಚರ್ಯ, ಯಾರಿವರು, ಯಾರು ಎಷ್ಟೊಂದು ಆದರ ಭಾವ ತೋರಿಸಿದ್ದಾರಲ್ಲವಾ ಅಂತ ಒಂದು ಆಶ್ಚರ್ಯವನ್ನು ಪ್ರಕಟಣೆ ಮಾಡಿದ್ದಾರೆ ಅಂಥೇಳಿ 55ನೇ ಶ್ಲೋಕದಲ್ಲಿ ಹೇಳಿದ್ದಾರೆ. ಅದಾದ ಮೇಲೆ ನಮಗೆ ನೆಕ್ಸ್ಟ್ ಶ್ಲೋಕ 56ನೇ ಶ್ಲೋಕ ಹೀಗಿದೆ. ಅಲ್ಲಿ ಸರಿ ಸುಮ್ಮನೆ ಏನೋ ಅದರ ಭಾವ ಅವರೆಲ್ಲ ಆಶ್ಚರ್ಯ ಆಯಿತು ಸುಮ್ಮನೆ ಹೋಗಿ ಬಿಟ್ರ ಅಂದರೆ ಇಲ್ಲ, ಅದಕ್ಕೆ ತಕ್ಕಂತೆ ಏನು ಮಾಡಬೇಕು ಅದರನ್ನು ಮಾಡಿದ್ದಾರೆ ಅಂಥೇಳಿ. ಅಮುಷ್ಯ ಶಿಷ್ಯ ವಿನಯೇನ ತಸ್ಮೈ ಗುರೋರಭಿಪ್ರಾಯ ವಿದೋ ವಿದಗ್ಧಾ ತದಾನುರೂಪಂ ದದುರಾಸನಂ ತೇ ಚತುರ್ಮುಖ ಏವ ಮುಕುಂದದಾಸಾಹ ಅಂಥೇಳಿ. ಇದು ಉಪೇಂದ್ರ ವಜ್ರ, ಇಲ್ಲಿಂದ 56ನೇದು ಇಷ್ಟುವರೆಗಿದ್ದದ್ದಲ್ಲ, ಇದು ಬೇರೆ ವೃತ್ತದಲ್ಲಿದೆ. ಉಪೇಂದ್ರ ವಜ್ರ ಅಂತ ಕರೀತಾರೆ. ಉಪೇಂದ್ರ ವಜ್ರಕ್ಕೆ ಜತಜ ಗರು ಗುರುವು ಗುರುವು ಜಗಣ ತಗಣ ಜಗಣ ಆಮೇಲೆ ಗುರುವು ಗುರುವು ಇದ್ದರೆ ಅದಕ್ಕೆ ಉಪೇಂದ್ರ ವಜ್ರ ಅಂತ. ಇಂದ್ರವಜ್ರ ಅಂತ ಹೇಳಿದರೆ ಅದಕ್ಕೆ ತತ ಜಗಗ ಇದ್ದರೆ ತಗಣ ತಗಣ ಜಗಣ ಗುರುವು ಗುರುವು ಇದ್ದರೆ ಅದು ಇಂದ್ರವಜ್ರ ಆಗುತ್ತೆ. ಅದರ ಇಲ್ಲಿ ಮೊದಲನೇದು ಜಗಣ ಇದೆ ನಾಲ್ಕು ಪಾದಗಳಲ್ಲಿ ಕೂಡ, ಆದ್ದರಿಂದ ಇದು ಉಪೇಂದ್ರ ವಜ್ರ. ಮಿಶ್ರ ಇದ್ದರೆ ಅದಕ್ಕೆ ಜಾತಿ ಅಂತ ಕರೀತಾರೆ. ಇದು ಪೂರ್ತಿಯಾಗಿ ಉಪೇಂದ್ರ ವಜ್ರದಲ್ಲಿಯೇ ಇದೆ, ಎಲ್ಲವೂ ಕೂಡ ಜ ತ ಜ ಗ ಗ ಗಣಗಳಲ್ಲಿಯೇ ಇರುವಂಥದ್ದು. ಇಲ್ಲಿ ಅನ್ವಯ ಪದಚ್ಛೇದ ಹೀಗೆ ಇದೆ: ತದಾ ಗುರೋ ಅಭಿಪ್ರಾಯ ವಿಧ ವಿದಗ್ಧ ಅಮುಷ್ಯ ತೇ ಶಿಷ್ಯ ವಿನಯೇನ ಮುಕುಂದ ದಾಸಾ ಚತುರ್ಮುಖಾಯ ಇವ ತಸ್ಮೈ ಅನುರೂಪಂ ಆಸನಂ ದದುಹು ಅಂಥೇಳಿ. ಹಾಗೆ ಅವರು ಆಚಾರ್ಯರು ಬಂದು ಅವರನ್ನು ವೇದವ್ಯಾಸ ದೇವರು ರಿಸೀವ್ ಮಾಡಿಕೊಂಡು ಪ್ರೀತಿಭಾವವನ್ನು ತೋರಿಸಿದಾಗ ತದಾ ಆಗ ಹಾಗೆ ನಡೆದಾಗ ಗುರೋ ಅಭಿಪ್ರಾಯ ವಿಧ ಗುರುಗಳಾದ ಶ್ರೀ ವೇದವ್ಯಾಸ ದೇವರ ಅಭಿಪ್ರಾಯವನ್ನು ತಿಳಿದಿರುವಂತಹ ಅಭಿಪ್ರಾಯ ವಿಧ ಅಭಿಪ್ರಾಯವನ್ನು ತಿಳಿದಿರುವಂತಹವರಾದಂತಹ ವಿದಗ್ಧಾಹ ವಿದಗ್ಧರು ತಿಳಿ ಬಹಳ ಪಂಡಿತರು ಕುಶಲರು ಎಲ್ಲವನ್ನು ಶಾಸ್ತ್ರಗಳನ್ನು ಬಲ್ಲವರು ಅಂತಹ ಜ್ಞಾನಿಗಳಾಗಿರುವಂಥ ಅವರೆಲ್ಲರೂ ಕೂಡ ಅಮುಷ್ಯ ತೇ ಶಿಷ್ಯ ಈ ವೇದವ್ಯಾಸ ದೇವರ ಆ ಶಿಷ್ಯಂದರೆಲ್ಲರೂ ಕೂಡ ವಿನಯೇನ ವಿಧೇಯತ ಭಾವದಿಂದ ವೇದವ್ಯಾಸ ದೇವರ ಮೇಲೆಯೂ ಮಧ್ವಾಚಾರ್ಯರ ಮೇಲೂ ಕೂಡ ವಿನಯ ಭಾವ ವಿಧೇಯ ಭಾವವನ್ನು ತೋರಿಸಿದ್ದಾರೆ. ವಿನಯೇನ ಅತ್ಯಂತ ವಿನಯ ಭಾವದಿಂದ ಮುಕುಂದ ದಾಸಾಹ ಶ್ರೀಹರಿಯ ಸೇವಕರಾಗಿರುವಂಥ ಅವರೆಲ್ಲರೂ ಕೂಡ ಚತುರ್ಮುಖಾಯ ಇವ ತಸ್ಮೈ ಅನುರೂಪಂ ಆಸನಂ ದದುಹು.
ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರೇ ಬಂದರೆ ಹೇಗೆ ಒಂದು ಆದರ ಸತ್ಕಾರ ಮಾಡ್ತಾರೋ ಹಾಗೆ ಮಾಡಿದ್ದಾರೆ. ಯಾಕಂದರೆ ಭಾವಿ ಬ್ರಹ್ಮರು ಇವರು, ವೇದವ್ಯಾಸ ದೇವರಿ ಹತ್ತಿರ ಬಂದಿರುವಂತಹ ಈ ಮಧ್ವಾಚಾರ್ಯರು ಇವರು ಭಾವಿ ಬ್ರಹ್ಮ, ಮುಂದಿನ ಕಲ್ಪದಲ್ಲಿ ಬ್ರಹ್ಮ ಆಗುವಂಥವರು. ಆದ್ದರಿಂದ ಚತುರ್ಮುಖನಿಗೆ ಹೇಗೆ ಸತ್ಕಾರ ಮಾಡ್ತಾರೋ ಹಾಗೆ ಸತ್ಕಾರ ಮಾಡಿದ್ದಾರೆ ಚತುರ್ಮುಖ ಬ್ರಹ್ಮದೇವರಿಗೆ ಎನ್ನುವಂತೆ ತಸ್ಮೈ ಆ ಮಧ್ವಾಚಾರ್ಯರಿಗೆ ಅನುರೂಪಂ ಆಸನಂ ದದುಹು, ಅನುರೂಪವಾದಂತಹ ಯೋಗ್ಯವಾಗಿರುವಂತಹ ತಕ್ಕಂತಹ ಆಸನವನ್ನು ಪೀಠವನ್ನು ಸ್ಥಾನವನ್ನು ಕೂಡಲಕ್ಕೆ ಬೇಕಾದ ಜಾಗೆಯನ್ನು ದದುಹು ಕೊಟ್ಟು, ಅಂದರೆ ಆಸನ ಸತ್ಕಾರ ಮಾಡಿದ್ದಾರೆ, ದದುಹು ಕೊಟ್ಟಿದ್ದಾರೆ ಅಂತ ಹೇಳಿ ಆ ಶಿಷ್ಯಂದರು ಮಾಡಿರುವಂತಹ ರಿಸೆಪ್ಷನ್, ಅದನ್ನು ಹೇಗೆ ರಿಸೀವ್ ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಈ 56ನೇ ಶ್ಲೋಕದಲ್ಲಿ ಉಪೇಂದ್ರ ವಜ್ರ ಅನ್ನುವ ವೃತ್ತದ ಮೂಲಕವಾಗಿ ಹೇಳಿದ್ದಾರೆ. ಅಮುಸ್ಯ ಶಿಷ್ಯ ವಿನಯೇನ ತಸ್ಮೈ ಗುರೋರಭಿಪ್ರಾಯ ವಿದೋ ವಿದಗ್ಧಾಃ ತದಾನುರೂಪಂ ದದುರಾಸನಂ ತೇ ಚತುರ್ಮುಖಾಯೇವ ಮುಕುಂದದಾಸಾಃ ಅಂಥೇಳಿ ಅದಾದ ಮೇಲೆ ನೆಕ್ಸ್ಟ್ 57ನೇ ಪದ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾರೆ. ಆಸ್ಯತಾಮಿತ್ಯದೀರ್ಯೋಪವಿಷ್ಟೆ ಸತ್ಯವತ್ಯಸುತೆ ಸತ್ಯವಾಚಿ ಮಾನಯನ್ಮಂದಹಾಸಾವಲೋಕೈ ತಾನ್ ಮುನೀಂದ್ರಾನಿ ಹೋಪಾವಿಷತ್ಸಹ ಅಂಥೇಳಿ. ಇದು ಬೇರೆ ಗಣ, ಇದು ಇನ್ನೊಂದು ಛಂದಸ್ಸಿನಲ್ಲಿರುವಂಥದ್ದು. ಇದಕ್ಕೆ ರ ಗುರು, ಮೂರು ರಗಣಗಳು ಒಂದು ಗುರು, ಒಟ್ಟಿಗೆ 10 ಅಕ್ಷರಗಳು ಪಾದಕ್ಕೆ ಇರುವಂಥದ್ದು, ಪಂಕ್ತಿ ಕ್ಯಾಟಗರಿಗೆ ಸೇರುವಂಥದ್ದು. ಇದಕ್ಕೆ ತ್ರೈ ಅಂತಲೂ ಒಂದು ಹೆಸರಿದೆ, ರತ್ನಮಾಲಾ ಅಂತಲೂ ಹೆಸರಿದೆ. ತ್ರೈ ಮೂರು ರಗಣಗಳಿದ್ದರೂ ತ್ರೈ ಅಂತಾರೆ, ಮೂರು ರಗಣಗಳ ಮೇಲೆ ಒಂದು ಗುರುವಿದ್ದರೂ ತ್ರೈ ಅಂತ ಕರೀತಾರೆ, ಅದೊಂದು ಹೆಸರಿದೆ. ಇಲ್ಲ ರತ್ನಮಾಲಾ ಅಂತ ಇನ್ನೊಂದು ಹೆಸರಿದೆ ಈ ಛಂದಸ್ಸಿನಲ್ಲಿರುವಂಥದ್ದು. ಸೊ ಇದಕ್ಕೆ ಅನ್ವಯ ಹೀಗೆ, ಸತ್ಯವಾಚಿ ಸತ್ಯವತ್ಯಸುತೇ ಅಸ್ಯತಾಂ ಇತಿ ಉದೀರ್ಯ ಉಪವಿಷ್ಟೆ ಮಂದ ಆಸಾವಲೋಕೈ ತಾನ್ ಮುನೀಂದ್ರಾನ್ ಮಾನಯನ್ ಸಹ ಇಹ ಉಪಾವಿಶತ್ ಅಂಥೇಳಿ. ಅಂದರೆ ಸತ್ಯವಾಚಿ ಸತ್ಯವಾಚಿ ಸತ್ಯವತ್ಯಸುತೇ ಅಂಥೇಳಿ, ಸತ್ಯವಾಚಿಗಳು ಸತ್ಯವಾದ ಮಾತು ಇರುವಂತಹ ಸತ್ಯವತ್ಯಾ ಸುತೇ, ಸತ್ಯವತೀ ದೇವಿಯ ಮಗನಾದ ಶ್ರೀ ವೇದವ್ಯಾಸ ದೇವರು ಹಾಸ್ಯತಾಂ ಅಂಥೇಳಿದೆ, ಕುಳಿದುಕೊಳ್ಳೋನಾಗಲಿ ಕೂಡ್ರಿ ಆಸನ ಮಾಡಲಿ ಹಾಸ್ಯತಾಂ ಕೂಡ್ರಿ ಅಂಥೇಳಿ, ಇತಿ ಉದೀರ್ಯ ಉಪವಿಷ್ಟೇ ಸತಿ ಅಂತ ಅವರು ಹೇಳಿಬಿಟ್ಟು ಅವರು ಕೂತ್ಕೊಂಡಾಗ, ಅಂದರೆ ನೋಡ್ರಿ ಹೇಗಂದರೆ ಇಮ್ಯಾಜಿನ್ ಮಾಡಿಕೊಳ್ಳ್ರಿ, ಇವರೆಲ್ಲರೂ ಕೂಡ ಆಸನ ಕೊಟ್ಟಿದ್ದಾರೆ, ಆ ಆಸನ ಕೊಟ್ಬಿಟ್ರಲ್ವಾ ಅಂತ ಅವ್ರು ಕೂತು ಬಿಡ್ತಾನೆ. ಇಲ್ಲ, ಅವರು ಆಸನವನ್ನು ಕೊಟ್ಟು ಸತ್ಕಾರ ಮಾಡಿದ ಮೇಲೆ ಕೂಡ ಅಪ್ಪಣೆ, ಆ ವೇದವ್ಯಾಸ ದೇವರು ಗುರುಗಳು ಅವರು ಅಪ್ಪಣೆ ಕೊಡಬೇಕು ಅಂತ ಹೇಳಿ ಕಾತಿದ್ದರಂತೆ. ಅದಕ್ಕೆ ವೇದವ್ಯಾಸ ದೇವರು ಅವರು ಹಾಗೂ ಕೂಡ್ರಿ ಅಂತ ಹೇಳಿ ಅವರು ಮೊದಲು ಕೂಡ್ರು, ಗುರುಗಳು ಕೂತ ಮೇಲೆ ಶಿಷ್ಯಂದು ಕೂಡಬೇಕು. ಆದ್ದರಿಂದ ವೇದವ್ಯಾಸ ದೇವರು ಆಸೀನರಾಗಿ ಕೂಡ್ರಿ ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಆಸನ ಸ್ವೀಕಾರ ಮಾಡ್ರಿ ಅಂತ ಹೇಳಿ ಆಜ್ಞೆಯನ್ನು ಕೊಟ್ಟು ಅನುಜ್ಞೆಯನ್ನು ಕೊಟ್ಟು ಅವರು ಆಸೀನರಾಗ್ತಾರೆ, ಆಗ ಎಲ್ಲರೂ ಕೂಡ ಕೂಡ್ತಾರೆ. ಅದಕ್ಕೆ ಅದನ್ನು ಹೀಗೆ ಹೇಳ್ತಾ ಸತ್ಯ ಇದು ಸಪ್ತಮಿ ಸತಿಸಪ್ತಮಿ ಅಂತೀವಿ, ಎಲ್ಲರೂ ಸಪ್ತಮಿ ವಿಭಕ್ತಿಯಲ್ಲಿ ಇರುವಂಥದ್ದು ನೋಡಿ. ಸತ್ಯವಾಚಿ ಸತ್ಯವತ್ಯಾ ಸುತೇ, ಅದಾದ ಮೇಲೆ ಇತಿ ಉದೀರ್ಯ ಉಪವಿಷ್ಟೇ, ಉಪವಿಷ್ಟೇ ಸಪ್ತಮಿ, ಸುತೇ ಸಪ್ತಮಿ, ಸತ್ಯವಾಚಿ ಸಪ್ತಮಿ, ಇದು ಸತಿ ಸಪ್ತಮಿ ಅಂದರೆ ಅದು ಆದಾಗ ಹಾಗೆ ನಡೆದಾಗ. ಏನು ನಡೆದಾಗ? ಸತ್ಯವಾಚಿ ಸತ್ಯವಾಕ್ಕಿರುವಂತಹ ಸತ್ಯವಾದ ಮಾತು ಇರುವಂತಹ ಸತ್ಯವತ್ಯಾ ಸುತೇ, ಸತ್ಯವತೀ ದೇವಿಯ ಮಗನಾದ ಶ್ರೀ ವೇದವ್ಯಾಸ ದೇವರು ಹಾಸ್ಯತಾಂ ಕೂಡೋಣ ಆಗಲಿ ಕುಳಿತುಕೊಳ್ಳ್ರಿ ಕುಳಿತುಕೊಳ್ಳೋಣ ಆಗಲಿ, ಇತಿ ಉದೀರ್ಯ ಹೀಗೆ ಹೇಳಿಬಿಟ್ಟು ಉಪವಿಷ್ಟೇ ಸತಿ ಅವರು ಕುಳಿತುಕೊಂಡಾಗ ಅವರು ಆಸನ ಸ್ವೀಕಾರ ಮಾಡಿದಾಗ ಆವಾಗ ಸತಿ ಮಂದಹಾಸ ಅವಲೋಕೈಹಿ ಮುಗುಳ್ನಗೆ ನೋಟಗಳಿಂದ ತಾನ್ ಮುನೀಂದ್ರಾನ್ ಮಾನಯನ್ ಆ ಮುನಿಶ್ರೇಷ್ಠರನ್ನೆಲ್ಲವರನ್ನು ಕೂಡ ಸಂತೋಷಪಡಿಸುತ್ತಾ ಸಹ ಇಹ ಉಪಾವಿಷತು. ಅಂದರೆ ಮಂದಹಾಸ ಬೀರ್ತಾ ಇದ್ದಾರೆ ಮಧ್ವಾಚಾರ್ಯರು, ವೇದವ್ಯಾಸದೇವರು ಆಸೀನರಾಗಿದ್ದಾರೆ, ಮಧ್ವಾಚಾರ್ಯರು ಅಲ್ಲಿರುವಂತಹ ಮಿಕ್ಕ ಮುನಿಶ್ರೇಷ್ಠರೆಲ್ಲರನ್ನೂ ಕೂಡ ತಮ್ಮ ದೃಷ್ಟಿಯಿಂದ ಸಂತೋಷಪಡಿಸುತ್ತಾ ಅವರು ಅಲ್ಲಿ ಆಸನ ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆ ಮಂದಹಾಸ ಅವಲೋಕೈಹಿ ಮುಗುಳ್ನಗೆಯ ನೋಟಗಳಿಂದ ತಾನ್ ಮುನೀಂದ್ರಾನ್ ಆ ಮುನಿ ಶ್ರೇಷ್ಠರನ್ನು ಮಾನಯನ್ ಅವರನ್ನು ಸನ್ಮಾನ ಮಾಡ್ತಾ ಅವರನ್ನು ಸಂತೋಷಪಡಿಸುತ್ತಾ ಸಹ ಇಹ ಉಪಾವಿಷತು, ಆ ಮಧ್ವಾಚಾರ್ಯರು ಅಲ್ಲಿ ಇಹ ಇಲ್ಲಿ ಅಂದರೆ ಆ ಅವರು ಕೊಟ್ಟಂತಹ ಆಸನದಲ್ಲಿ ಉಪಾವಿಷತು ಆಸೀನರಾಗಿದ್ದಾರೆ ಕೂತ್ಕೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಹೀಗೆ ಈ ರತ್ನಮಾಲಾ ಇಲ್ಲ ತ್ರೈ ಅನ್ನುವ ಈ ಛಂದಸ್ಸಿನಿಂದ ಅದನ್ನು ಹೇಳಿದ್ದಾರೆ.
ಅದಾದ ಮೇಲೆ 58ನೆಯ ಪದ್ಯ, ಅವಗಮ್ಯತಂ ಮುನಿಗಣಾವರಿಷ್ಠತೋ ವಿಧಿವತ್ ವ್ಯದುರ್ ವಿಧಿವಿದೋಸ್ಯ ಮಾನನಾಂ ಅಪಿಸತ್ ಕಥಾ ಶ್ರುತಿ ಸುಖಾಃ ಕವೀಂದ್ರಯೋರ್ ಅನಯೋರ್ ನಿಶಮ್ಯ ಪರಮಾಂ ಮುದಂ ಯಯುಹು ಅಂಥೇಳಿ ಇದು 58ನೇ ಶ್ಲೋಕ. ಇಲ್ಲಿ ಆವಿಷತ್ ಅಪಿಸತ್, ಇಲ್ಲಿ ಮೂರನೇ ಪಾದದಲ್ಲಿ ಅಪಿಸಂಕಥಾ ಅಂಥೇಳಿ, ಇಲ್ಲಿ ಅಪಿಸತ್ಕಥಾ ಪ್ರಸಿದ್ಧವಾಗಿ ಪ್ರಚಲಿತವಾಗಿರುವ ಪಾಠಗಳಲ್ಲಿ ಅಪಿಸತ್ಕಥಾ ಅಂತಿದೆ, ಆದರೆ ಬನ್ನಂಜಿ ಆಚಾರ್ಯರು ಮಾಡಿದಂತಹ ಕ್ರಿಟಿಕಲ್ ಎಡಿಷನಲ್ಲಿ ಅಪಿಸಂಕಥಾ ಸಮ್ಯಕ್ ನೋಡಿರಿ. ಕಥ ಅಂದರೆ ಭಗವಂತನ ವಿಚಾರಗಳು ಅವು, ಸಂಕಥ ಅಂತೆ ಸಮ್ಯಕ್ ಕಥ, ಸತ್ಕಥ ಎರಡು ಕೂಡ ಅರ್ಥವನ್ನು ಕೊಡತಕ್ಕಂಥದ್ದೇ ಆಗಿದೆ, ಆದರೆ ಕ್ರಿಟಿಕಲ್ ಎಡಿಷನಲ್ಲಿ ಸಂಕಥಾ ಅಂತ ಇದೆ. ಇಲ್ಲಿ ಅನ್ವಯ ಪದಚ್ಛೇದ ಅನ್ವಯ ಹೀಗೆ ವಿಧಿವಿಧ ಮುನಿಗಣಃ ವರಿಷ್ಠತಃ ತಂ ಅವಗಮ್ಯ ಅಸ್ಯ ವಿಧಿವತ್ ಮಾನನಾಂ ವ್ಯದುಃ ಕವೀಂದ್ರಯೋ ಅನಯೋ ಶ್ರುತಿ ಸುಖಃ ಸಂಕತಃ ಅಪಿ ನಿಶಮ್ಯ ಪರಮಾಂ ಮುದಂ ಯಯುಃ ಅಂತೇಳಿ. ಅಂದರೆ ಅವರು ಆಸೀನರಾದ ಮೇಲೆ ವಿಧಿವತ್ತಾಗಿ ಮಾಡಬೇಕಾಗಿದ್ದ ರೀತಿಯಲ್ಲಿ ಅವರೆಲ್ಲರೂ ಒಳ್ಳೆಯ ವಿಧಾನಗಳನ್ನು ಆಚಾರ ವ್ಯವಹಾರಗಳನ್ನು ತಿಳಿದವರಾಗಿದ್ದಾರೆ, ಆಚಾರ ವಿಚಾರಗಳು ಚೆನ್ನಾಗಿ ತಿಳಿದಂಥ ಅವರು ಜ್ಞಾನಿಗಳು. ಆದ್ದರಿಂದ ವಿಧಿವಿಧಾನವನ್ನು ತಿಳಿದವರು, ವಿತ್ ಅಂದರೆ ತಿಳಿದವರು, ವಿಧ ಅಂದರೆ ತಿಳಿದವರು, ವಿಧಿವಿಧ ವಿಧಿ ನಿಷೇಧಗಳು ವಿಧಿವಿಧಾನಗಳು ಮಾಡತಕ್ಕದ್ದು ಏನು ಮಾಡಬೇಕು ಶಾಸ್ತ್ರಕ್ರಮ ಶಾಸ್ತ್ರದ ರೀತಿಗಳು ಎಲ್ಲವನ್ನು ಕೂಡ ಅರಿತಿರುವಂತಹ ತಿಳಿದಿರುವಂತಹ ಮುನಿಗಣಃ ಮುನಿ ಸಮೂಹದವರಾದಂತಹ ಅಲ್ಲಿರುವವರೆಲ್ಲರೂ ಕೂಡ ವರಿಷ್ಠತಃ ಶ್ರೇಷ್ಠರಾಗಿ ಇರುವಂತಹ ಆ ಶ್ರೀ ವೇದವ್ಯಾಸ ದೇವರಿಂದ ತಮ್ಮ ಆ ಮಧ್ವಾಚಾರ್ಯರನ್ನು ಅವಗಮ್ಯ, ಓಹೋ ವೇದವ್ಯಾಸ ದೇವರು ಎಷ್ಟು ಸನ್ಮಾನ ಮಾಡಿದ್ದಾರೆಂದರೆ ಇವರು ಮುಖ್ಯ ಪ್ರಾಣ ಅವತಾರವೇ ಆಗಿರಬೇಕು ಅಂತ ಒಂದು ಊಹೆ ಮಾಡಿದ್ದಾರೆ, ಹಾಗೆ ತಿಳಿದವರಾಗಿದ್ದಾರೆ. ಸೊ ಅವಗಮ್ಯ ಚೆನ್ನಾಗಿ ತಿಳಿದವರು ಏನಂತ ಮುಖ್ಯ ಪ್ರಾಣ ಅವತಾರವೇ ಇವರು ಆಗಿರಬೇಕು ಅಂತ ತಿಳ್ಕೊಂಡಿದ್ದಾರೆ. ತಿಳ್ಕೊಂಡು ಅಸ್ಯ ವಿಧಿವತ್ ಮಾನನಾಂ ವ್ಯದುಹು, ಅಸ್ಯ ಈ ಮಧ್ವಾಚಾರ್ಯರಿಗೆ ವಿಧಿವತ್ತು ವಿಧಿಪೂರ್ವಕವಾಗಿ ಶಾಸ್ತ್ರ ರೀತಿಯಲ್ಲಿ ಮಾಡಬೇಕಾಗಿದ್ದ ರೀತಿಯಲ್ಲಿ ಮಾಡತಕ್ಕಂತೆ ಮಾನನಾಂ ಸನ್ಮಾನವನ್ನು ಗೌರವ ಭಾವವನ್ನು ವ್ಯದುಹು ಮಾಡಿದ್ದಾರೆ. ಕವೀಂದ್ರಯೋಹೋ ಅನಯೋಹೋ ಶ್ರುತಿ ಸುಖಃ, ಅಲ್ಲಿ ಸಂಕಥಃ ಸಂಕಥಃ ಅಪಿ ನಿಶಮ್ಯ ಪರಮಾಂ ಮುದಂ ಯಯುಃ, ಅಂದರೆ ವಿಧಿವತ್ತಾಗಿ ಶಾಸ್ತ್ರ ರೀತಿಯಲ್ಲಿ ಸನ್ಮಾನವನ್ನು ಮಾಡಿದ ಮೇಲೆ ಇವರು ವ್ಯದುಹು ಮಾಡಿದ್ದಾರೆ. ಕವೀಂದ್ರಯೋಹೋ, ಇಬ್ಬರು ಕವೀಂದ್ರರು, ಭಗವಂತ ಸರ್ವಜ್ಞಾನ ಶ್ರೇಷ್ಠ, ಅವನು ಸರ್ವೋತ್ತಮ ಭಗವಂತ ಸರ್ವಜ್ಞ, ವಾಯುದೇವರು ಇವರು ಕೂಡ ಅವರ ಕಕ್ಷದಲ್ಲಿ ನೋಡಿದಾಗ ಅವರು ಸರ್ವಜ್ಞರೇ, ಸರ್ವಜ್ಞರಂತೆ ಪ್ರಸಿದ್ಧರಾಗಿದ್ದಾರೆ, ಭಗವಂತನಂತೆ ಅಲ್ಲ ಸರ್ವಜ್ಞರು, ಲೋಕ ವಿಷಯಗಳಲ್ಲಿ ಚೆನ್ನಾಗಿ ತಿಳಿದಿದ್ದಾರೆ, ಶಾಸ್ತ್ರಗಳಲ್ಲಿ ಕೂಡ ಚೆನ್ನಾಗಿ ಅರಿತವರು, ಆದ್ದರಿಂದ ಅವರು ಕೂಡ ಸರ್ವಜ್ಞ ಅನ್ನುವ ಶಬ್ದದಿಂದ ವಾಚ್ಯರಾಗಿದ್ದಾರೆ, ಭಗವಂತನಂತೆ ಸರ್ವಜ್ಞರಲ್ಲ, ತಾರತಮ್ಯ ಅನುಗುಣವಾಗಿ ನಾವು ಚಿಂತನೆ ಮಾಡಬೇಕು. ಆದರೆ ಇಬ್ಬರು ಕವೀಂದ್ರರು, ಇಬ್ಬರು ಕವಿಶ್ರೇಷ್ಠರು, ಜ್ಞಾನಶ್ರೇಷ್ಠರು, ಆದ್ದರಿಂದ ಅವರಿಬ್ಬರು ಅನಯೋಹೋ, ಅವರಿಬ್ಬರು ಈ ವೇದವ್ಯಾಸ ದೇವರು ಮಧ್ವಾಚಾರ್ಯರ ಶ್ರುತಿ ಸುಖಃ ಅಂತ ಹೇಳಿ ಪ್ರಯೋಗ ಮಾಡಿದರು. ಶ್ರುತಿ ಅಂದರೆ ವೇದಗಳಂತ ಒಂದು ಅರ್ಥ ಇದೆ, ಆದರೆ ಇಲ್ಲಿ ಶ್ರುತಿ ಅಂದರೆ ಕೇಳುವಂಥದ್ದು, ವೇದಗಳನ್ನು ಕೇಳ್ತಾರೆ, ಆದ್ದರಿಂದ ಅಂದರೆ ಒಂದು ಮಂತ್ರದಷ್ಟರಿಗೆ ಅದು ಕೇಳಿಸಿಕೊಡುವಂಥದ್ದು, ಆದ್ದರಿಂದ ಅದಕ್ಕೆ ಶ್ರುತಿ ಅಂತ ಹೆಸರು, ಕೇಳಲ್ಪಟ್ಟದ್ದು. ನಾವು ಕೇಳುವುದು ಕಿವಿಗಳಿಂದ ಕೇಳ್ತೀವಿ, ಅದಕ್ಕೆ ಶ್ರುತಿ ಅಂದರೆ ಕಿವಿಗಳು ಅಂತಲೂ ಅರ್ಥ ಇದೆ. ಶ್ರುತಿ ಸುಖಃ ಅಂದರೆ ಕಿವಿಗಳಿಗೆ ಆನಂದ ಉಂಟು ಮಾಡುವಂತಹ, ಸಂಕಥ ಅಪಿ ಸಂಕಥ ಒಳ್ಳೆ ಸಂಭಾಷಣೆ, ಅವರ ಅವರ ಮಧ್ಯೆ ನಡೆದ ಸಂಭಾಷಣೆ ನಡೀತಾ ಇದೆ, ಸಂವಾದ ಸಂಭಾಷಣೆ, ಆ ಸಂವಾದ ಸಂಭಾಷಣೆಗಳು ನಡೀತಾ ಇರುವಾಗ ಅವುಗಳನ್ನು ನಿಶಮ್ಯ ಕೇಳಿದವರಾಗಿ ಪರಮಾಂ ಮುದಂ ಯಯುಃ ಅತ್ಯಂತ ಆನಂದವನ್ನು ಪಡೆದಿದ್ದಾರೆ ಅಂತ ಹೇಳಿ ಇಲ್ಲಿ ಹೀಗೆ ವರ್ಣನೆ ಮಾಡಿ ಹೇಳಿದ್ದಾರೆ. ಇದು 58ನೇ ಪದ್ಯ. ಈ 58ನೆಯ ಪದ್ಯ ಇದು ಬೇರೆ ಛಂದಸ್ಸಲ್ಲಿದೆ, ಇದು ಮಂಜುಭಾಷಿಣಿ ಅನ್ನುವ ವೃತ್ತದಲ್ಲಿರುವಂಥದ್ದು. ಸ ಜ ಸ ಜ ಗ ಗಣಗಳು ಅಂದರೆ ಒಟ್ಟಿಗೆ ನಿಮಗೆ 13 ಅಕ್ಷರಗಳಿರುವಂಥದ್ದು. ಸ ಸ ಜ ಸ ಜ ಸ ಜ ಗ ಸ ಜ ಸ ಜ ಗ
ನೀವು ನೋಡಿದರೆ ಗೊತ್ತಾಗತ್ತೆ ಏನಂತೆ, ಅವಗಮ್ ಯತಂ ಮುನಿ ಗಣ ವರಿಷ್ಠತೋ ವಿಧಿವತ್ ವ್ಯದುರ್ ವಿಧಿವಿದೋಸ್ಯ ಮಾನನಾಂ ಅಪಿ ಸಂಕಥಾ ಶ್ರುತಿ ಸುಖ ಕವೀಂದ್ರಯೋ ಅನಯೋ ನಿಶಮ್ಯ ಪರಮಾಂ ಮುದಂ ಯಯುಹು ಅಂತೇಳಿ ಸಜ ಸಜ ಗ ಆ ಗಣಗಳಲ್ಲಿರುವಂಥದ್ದು. ಸೊ ಇಲ್ಲಿಗೆ ನಾವಿದನ್ನು ನಿಲ್ಲಿಸೋಣ. ಏನಾದರೂ ಪ್ರಶ್ನೆಗಳಿದ್ದರೆ ಆಮೇಲೆ ನೆಕ್ಸ್ಟ್ ವಾರ ನೋಡ್ತಾ ನೋಡಿ. ಹರೇ ಶ್ರೀನಿವಾಸ. ಶ್ರೀಕೃಷ್ಣ ಅರ್ಪಣ ಮಸ್ತು. ಶ್ರೀನಿವಾಸ. ಹರೇ ಶ್ರೀನಿವಾಸ.